ಈ ಮಧ್ಯೆ ಶಿವಮೊಗ್ಗದಲ್ಲಿ ಮಠ ಮಂದಿರಗಳಿಗೆ ಈಶ್ವರಪ್ಪ ಭೇಟಿ ಕೊಟ್ಟಿದ್ದಾರೆ. ಮೋದಿ ಕಾರ್ಯಕ್ರಮಕ್ಕೆ ತೆರಳದೆ ಕೆಎಸ್ ಈಶ್ವರಪ್ಪ ಶ್ರೀಗಳನ್ನ ಭೇಟಿಯಾಗಿದ್ದಾರೆ. ಮೋದಿ ಕಾರ್ಯಕ್ರಮಕ್ಕೆ ಹೋಗಿದೆ ಈಶ್ವರಪ್ಪ, ಈಗ ಮಠ ಮಾನ್ಯಗಳಿಗೆ ಭೇಟಿ ಕೊಡ್ತಿರೋದು. ಗೋಣಿಬೀಡು ಗುರು ಸಿದ್ಧವೀರ ಶಿವಯೋಗಿ ಮಠಕ್ಕೆ ಭೇಟಿ ನೀಡಿದ್ದಾರೆ. ಶ್ರೀಗಳ ಗದ್ದುಗೆ ದರ್ಶನ ಮಾಡಿದಂಥ ಮಾಜಿ ಸಚಿವ ಈಶ್ವರಪ್ಪ, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಫಿಕ್ಸ್ ಎಂದಿರುವಂಥ ಈಶ್ವರಪ್ಪ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಮಠಗಳಿಗೆ ಭೇಟಿ ನೀಡಿ ಶ್ರೀಗಳ ಬಳಿ ಈಶ್ವರಪ್ಪ ಮನವಿ ಮಾಡಿಕೊಂಡ್ರು, ನಾನು ಈ ಬಾರಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಿದ್ದೇನೆ ಅಂತ. ಲಿಂಗಾಯತ ಮಠದಲ್ಲಿರ್ಬೋದು, ಬ್ರಾಹ್ಮಣರ ಮಠಾಧೀಶರು ಇರ್ಬೋದು, ಹಿಂದುಳಿದ ದಲಿತ ಮಠಾಧೀಶರು ಎಲ್ಲರೂ ಕೂಡ ನೀವು ತಗೊಂಡಿರೋಂಥ ಧರ್ಮವನ್ನು ಉಳಿಸೋಂಥ ಕಾರ್ಯಕ್ಕೆ ನಮ್ದು ಆಶೀರ್ವಾದ ಇದೆ ಅಂತ ತುಂಬ ಸ್ಪಷ್ಟವಾಗಿ ಎಲ್ಲರೂ ಕೂಡ ಹೇಳ್ತಾ ಇರೋದು. ನಿಜಕ್ಕೂ ನಂಗೆ ಒಂದಿಷ್ಟು ಆನೆ ಬಲ ಬಂದಷ್ಟಾಗಿದೆ. ಹಿಂದೂ ಧರ್ಮಕ್ಕೋಸ್ಕರ ಇಡೀ ಜೀವನ ಕೊಟ್ಟಂಥ ಎಲ್ಲ ಸಾಧು ಸಂತರು ಕೂಡ ನನಗೆ ಯಾವ ರೀತಿ ಪ್ರೇರಣೆ ಕೊಡ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ ಅಂತ ನಿಮ್ಮ ಟಿವಿನವರು ಕೂಡ ನೀವು ನೋಡಿದ್ದೀರಿ. ಇಡೀ ರಾಜ್ಯ ಜನಕ್ಕೆ ಅದನ್ನು ತೋರಿಸಿ ಅವರ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದು ಬರ್ತೇನೆ, ನರೇಂದ್ರ ಮೋದಿಗೆ ಕೈ ಎತ್ತು ವೋಟ್ ಮಾಡಿ ಪ್ರಧಾನಮಂತ್ರಿ ಮಾಡ್ತೇನೆ. ಅದಾದ ನಂತರ ಮತ್ತೊಮ್ಮೆ ಎಲ್ಲ ಮಠಗಳಿಗೂ ಬಂದು ಅವರ ಆಶೀರ್ವಾದ ತಗೋತೇನೆ. ಲಿಂಗಾಯತ ಮಠದಲ್ಲಿರ್ಬೋದು, ಬ್ರಾಹ್ಮಣರ ಮಠಾಧೀಶರು